ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀಕ್ಷೇತ್ರ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೇವೆ. ಇದು ಸರ್ಪರಾಜನ ವಾಸಸ್ಥಾನ ಹಾಗೂ ಅವರ ಅಭಿಮಾನಿ ದೇವತೆ ಆಗಿರುವಂಥ ಸುಬ್ರಹ್ಮಣ್ಯನ ನಿವಾಸ ಸ್ಥಾನ. ಜಾತಕದಲ್ಲಿ ಯಾವುದೇ ದೋಷಾದಿಗಳಿದ್ದರೂ ಸಹ ಅದು ನಾಗದೋಷ ಆಗಿರಬಹುದು, ಸರ್ಪದೋಷ ಆಗಿರಬಹುದು, ಸಂತಾನ ಪ್ರಾಪ್ತಿಗೆ ಸಂಬಂಧಪಟ್ಟಿರಬಹುದು, ನಿದ್ರಾಹೀನತೆ ಆಗಿರಬಹುದು, ಮಂಗಳ ದೋಷಾದಿಗಳಾಗಿರ್ಬೋದು, ಯಾವುದೇ ದೋಷಗಳು ಇದ್ದರೂ ಸಹ ಈ ಕ್ಷೇತ್ರಕ್ಕೆ ಬಂದು ಒಂದು ಪೂಜೆಯನ್ನು ನೀವು ಮಾಡಿಸಿದರೆ ನಿಮ್ಮ ಇಷ್ಟಾರ್ಥ ಎಲ್ಲ ಸಿದ್ಧಿ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ವಿಶೇಷವಾಗಿ ಇಲ್ಲಿರುವಂಥ ಕುಮಾರ ಧಾರಾನಗರ ಆ ನದಿಯಲ್ಲಿ ಸ್ನಾನವನ್ನು ಮಾಡಿದರೆ ನಿಮ್ಮ ಎಲ್ಲ ಪಾಪಗಳು ನಾಶವಾಗಿ ನೀವು ಅತ್ಯಂತ ಪುನೀತರಾಗಿ ಹೊಸ ಮನುಷ್ಯರಾಗಿ ನೀವು ಜನ್ಮವನ್ನು ಪಡೆದಂಥ ಅನುಭವ ಆಗುತ್ತೆ. ಇಲ್ಲಿನ ಅನ್ನಪ್ರಸಾದದ ಬಗ್ಗೆ ಹೇಳುತ್ತಿರೋದು ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯೇ ನೆಲೆಸಿ ನಮಗೆ ಅನ್ನವನ್ನು ಬಡಿಸುತ್ತಿದ್ದಾರೆ. ಹಾಗಾಗಿ ಭಕ್ತರೇ, ಎಲ್ಲರೂ ಈ ಕ್ಷೇತ್ರವನ್ನು ಜನ್ಮದಲ್ಲಿ ಒಂದು ಸಾರಿಯಾದರೂ ನೀವು ದರ್ಶನವನ್ನು ಪಡೆದು ನೀವು ಪುನೀತರಾಗಬೇಕು ಅಂತ ಕೇಳ್ಕೊಳ್ತೀನಿ. ಶ್ರೀಶೈಲ ಶಿಖರಂ ದತ್ವಾ ಪುನರ್ಜನ್ಮನ ವಿದ್ಯತೆ. ಹಾಗೆ ಸುಬ್ರಹ್ಮಣ್ಯ ಕ್ಷೇತ್ರದ ಗೋಪುರವನ್ನು ಸಹ ನೀವು ದರ್ಶನವನ್ನು ಮಾಡಿದರೆ ಎಲ್ಲ ಪಾಪಗಳು ಸಹ ನಾಶ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹೇಳಿ ಸರ್. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ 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 ಷಣ್ಮುಖನಾಥ ಸುಬ್ರಹ್ಮಣ್ಯಂ. ಜೈ ಹೋ.